ಟಿವಿ 24 ಪ್ರೊ ನಾವು ನಿಮ್ಮೊಂದಿಗೆ ಮಿಕ್ಸರ್ ಕೊಡಲು ಬಂದ ಲಕ್ಷ್ಮಿಗೆ ತೆಂಗಿನಕಾಯಿ ಒಡೆದು ಓಡಿಸಿದ್ದೇಕೆ ಮತದಾರರು? ಚುನಾವಣಾ ಸಮೀಪಿಸಿದಂತೆ ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಲಕ್ಷ್ಮಿ ಹೆಬ್ಬಾಳ್ಕರ್ ತನ್ನ ಮತದಾರರನ್ನು ಒಲೈಸಿಕೊಳ್ಳಲು ವಿಧ ವಿಧ ಗಿಮಿಕ್ ಮಾಡುತ್ತಿದ್ದಾರೆ. ಕಳೆದ ವರ್ಷದ ಚುನಾವಣೆಯಲ್ಲಿ ಕುಕ್ಕರ್ ಕೊಟ್ಟು ಗೆಲುವಿನ ಸೀಟಿ ಹೊಡೆದಿದ್ದ ಲಕ್ಷ್ಮಿ ಇದೀಗ ಮತ್ತೆ ಅಂತಹದ್ದೇ ಕಾರ್ಯಕ್ಕೆ ಮುಂದಾಗಿ ಮುಖಭಂಗ ಅನುಭವಿಸಿದ್ದಾರೆ. ಹೌದು, ಬೆಳಗಾವಿಯ ಗ್ರಾಮೀಣ ಕ್ಷೇತ್ರದಲ್ಲಿ ಈ ಬಾರಿ ಗೋಕಾಕ್ ಸಾಹುಕಾರ ಓಡಾಟದಿಂದ ಸೋಲಿನ ಭೀತಿಯಲ್ಲಿರುವ ಲಕ್ಷ್ಮಿ ತನ್ನ ಮತದಾರರನ್ನು ಸೆಳೆಯಲು ಈ ಬಾರಿ ಮಿಕ್ಸರ್ ಕೊಟ್ಟು ಒಲೈಸಿಕೊಳ್ಳಲು ಮುಂದಾಗಿದ್ದಾರೆ. ಆದರೆ ಅದುವೇ ಇಂದು ಅವರಿಗೆ ತಿರುಮಂತ್ರವಾಗಿದೆ. ಏಕೆಂದರೆ ಇಂದು ಕೂಡ ತಮ್ಮ ಕ್ಷೇತ್ರದ ತಮ್ಮ ಚೇಲಗಳ ಮೂಲಕ ಮನೆ ಮನೆಗೆ ಮಿಕ್ಸರ್ ಕೊಡಲು ಹೋದಾಗ ಹೆಬ್ಬಾಳ್ಕರ್ಗೆ ಗ್ರಾಮೀಣ ಹೆಬ್ಬಾಗಿಲಲ್ಲಿ ಶಾಕ್ ಆದಿತ್ತು. ಹೌದು, ಇಂದು ಗ್ರಾಮೀಣ ಕ್ಷೇತ್ರದ ಹೊನ್ನಿಹಳ್ಳಿ ಗ್ರಾಮದ ಜನರು ಲಕ್ಷ್ಮಿ ಬಂದಂತೆ 100 ಹೆಚ್ಚು ಕಾಯಿ ಒಡೆದು, ನಾವು ಬಡವರು ಇರಬಹುದು, ಆದರೆ ನಿಮ್ಮ ಮನೆಯಲ್ಲಿ ಧಾನ್ಯಗಳನ್ನು ಬೀಸಿಕೊಂಡು ತಿಂತೀವಿ, ಆದರೆ ನಿಮ್ಮ ಈ ಎಂಜಲು ಮಿಕ್ಸರ್ ನಮಗೆ ಬೇಡ ಎಂದು ಹೋಗಿ ಇಲ್ಲಿಂದ ಎಂದು ಆಕ್ರೋಶಗೊಂಡರು. ಇದರಿಂದಾಗಿ ಮುಜುಗರಕ್ಕೆ ಒಳಗಾದ ಲಕ್ಷ್ಮಿ ಅಲ್ಲಿಂದ ಕೂಡಲೇ ನಡೆದರು. ಒಟ್ಟಿನಲ್ಲಿ ಪ್ರತಿ ವರ್ಷದಂತೆ ಬೆಳಗಾವಿ ರಾಜ್ಯ ರಾಜಕಾರಣ ಮತ್ತೆ ರಾಜ್ಯದಲ್ಲಿ ಎಲ್ಲರನ್ನೂ ತನ್ನತ್ತ ನೋಡುವಂತೆ ಮಾಡುತ್ತಿರುವುದು ಅಂತರೂ ಸತ್ಯ. आज होन्याळ गावामध्ये ग्रामीणचे आमदार लक्ष्मी हेबाळकर यांनी रंगोळी काढा, तुम्हाला मिक्सर देतो, कुकर देतो वगैरे सांगून गावामध्ये प्रवेश केले. पण स्वाभिमानी जनतेनं त्यांना चांगलीच अद्दल घडविलेली आहे. ज्या नारावर शपथ घेऊन त्यांनी लालच देऊन मत खरेदी करायचा प्रयत्न केलेला आहे, त्याला त्यांनी जनतेनं धिक्कार केलेला आहे. आज ह्या ठिकाणी नारळ फोडून जनतेनं त्यांना विरोध केला आणि असल्या घाणेड्या राजकारणाला मी अवकाश देणार नाही असे होन्याळ ग्रामस्थांनी त्यांना दाखवून दिलेलं आहे. आणि खरं म्हणजे राजकारणाचं काम काय? डेव्हलपमेंट करणे, रस्ते करणे, चांगल्या गटारी करणे, वीज व्यवस्था करणे, पाण्याची व्यवस्था करणे, लोकांना उद्योग देणे, तरुणांना नोकऱ्या देणे, हे राजकारणाचं काम असतं आहे. फुकटमध्ये मिक्सर देणे किंवा पात्र देणे आणि त्या शपथ घेऊन त्यांना कमिटमेंट करणे हे नालायक काम म्हणायला हरकत नाही, घाणेडं काम म्हणायला हरकत नाही. होन्याळ गावातील माता भगिनींनी तरुणांनी चांगलीच अद्दल घडविलेलं आहे. सर्व होन्याळ गावातील ग्रामस्थांचे मी आभार मानतो. धन्यवाद. टीव्ही 24 प्रो नाऊ निमोंदिगे.